ಹತ್ತನೇ ಲೋಕದಿಂದ ಬಣ್ಣದ ಲೋಕ ಕಾಲಿಡ್ತಾ ಇದ್ದೀನಿ. ಪ್ರತಿಯೊಂದು ಹೆಜ್ಜೆನೂ ಹುಷಾರಾಗಿರುತ್ತೆ. ಇಷ್ಟು ವರ್ಷ ಆದರೂ ಇನ್ನೂ ಯಾರೂ ಬಂದಿಲ್ಲ, ಇವತ್ತು ಬಂದಿಲ್ಲ, ಯಾಕೆ? ಹೋಗ್ಲಿ, ಸೈನ್ ಮಾಡು. ಇಲ್ಲಿಂದ ಹೋದವರು ಮತ್ತೆ ತಪ್ಪು ಮಾಡಿ ವಾಪಸ್ ಬರ್ತಾರೆ, ನೀನು ಆ ಪೈಕಿಗೆ ಸೇರ್ಬೋದ. ಇವನು ಧೀರನ್, 14 ವರ್ಷ ಜೈಲ್ ಶಿಕ್ಷೆ ಮುಗಿಸಿ ಪಂಜರದಿಂದ ಹೊರಬಿಟ್ಟಿರೋ ಅಕ್ಕಿ. ಕೈ ತುಂಬ ಹಣ ಇದೆ, ಆದರೆ ಸೇರಬೇಕಾಗಿರೋ ಗೂಡು, ಬೆರಿಬೇಕಾಗಿರೋ ಹಕ್ಕಿಗಳು, ದಾರಿ, ಯೋಚನೆ ಯಾವುದೂ ಇಲ್ಲ. ಬದಲಾಗಿರೋದು ಸಾಕಷ್ಟಿತ್ತು, ಬದಲಾಗಬೇಕು ಅಂತ ಅವನಿಗೂ ಅನಿಸ್ತು. ಧೀರನ್, ಯಾವ ಹುಡುಗಿನೂ ಸಿಗ್ಲಿಲ್ವಾ? ರುದ್ರಪ್ರೀತ್ ಸ ಹುಡುಗಿನೇ ಬೇಕಿತ್ತಾ? ನೆಲ ಗಟ್ಟಿ ಇದೆ, ನೀನೆಷ್ಟು ಕೊಟ್ಟಿದ್ರು ವಿಕೆಟ್ ಒಳಗಡೆ ಹೋಗಲ್ಲ, ಕಲ್ಲಿಡು. ನೀನೆಷ್ಟೇ ವಿಷಯದ ಬಗ್ಗೆ ಕೆಣಕಿದ್ರು ನನ್ನ ನಿರ್ಧಾರ ಕೂಡ ಗಟ್ಟಿನೇ ಇರುತ್ತೆ, ಬದಲಾಗಲ್ಲ. ಟೀಮಾಗೇನು ಕಮ್ಮಿ ಇಲ್ಲ, ರುದ್ರ ಬರ್ತಾನೆ, ಆಗ್ಲೂ ಹಿಂಗೆ ಇರುತ್ತ ನೋಡ್ತೀನಿ. ಏಯ್ ಹೋಗೋ, ಬಾರ. ಅಜ್ಜೆ ಹೋಗಾಕ್ಸ್ದು, ಮೊನ್ನೆ ಅಮ್ಮಂದು ವರ್ಷದ ಕರೆ ಇತ್ತಲ್ಲ, ಪಕ್ತೂರ್ ಜಾತ್ರೆ ಹೋಗಿದ್ವಿ, 3 ಜನನು ಫೋಟೋ ತೆಗೆಸ್ಕೊಂಡ್ವಿ, ಹಂಗೆ ಅಮ್ಮಂದ ಅಚ್ಚ ಹಾಕ್ಸ್ಕೊಂಡೆ, ಚೆನ್ನಾಗೈತಾ? ಲೋ ಗೋಪಿ, ನಂಗೆ ರುದ್ರ ಕಂಡ್ರೆ ಭಯ ಇಲ್ಲ ಕಣೋ, ಗೌಡ್ರ ಮಗ ಅನ್ನೋ ಗೌರವ ಅಷ್ಟೆ. ಅವಳಿಗೆ ರುದ್ರ ಅಂದ್ರೆ ಇಷ್ಟನಾ? ನನ್ಗೆ ಅವಳು ಇಷ್ಟ, ಅವಳಿಗೆ ಯಾರು ಇಷ್ಟ? ಓಕೆ ಬಿಡಿಕೊಂಡು. ಬೀಡಿ ಬಿಡೋ, ಮತ್ತೆ ಅವಳ ವಿಷಯನೂ ಬಿಡೋ. ಮತ್ತೇನೋ ಯಾಕಣ? ಅವ ಸಂಜೆ ಮಾತಾಡಿದ್ವಲ್ಲ, ಅದು ಸಿಕ್ತು. ಸಂಜೆನಾ? ಏನೋ ಸಂಜೆ, ಗಾಂಜಾ? ಲೋ ಇದು ನೋಡಿ, ಗೌಡ್ರು, ಗೌರವ, ಅವರು ಇವರು ಎಲ್ಲ ಮರೆಯೋ ಧೈರ್ಯ ಬರ್ತದೆ. ಧೀರನ್ನೆಲ್ಲ ಕರಿಯವನ್ನ. ನಿಂಗೆ ಮತ್ತಿದ್ರಲ್ಲಿ ಇಂತಿನ ಪ್ರೀತಿ ಧೀರನ್ ಅಂತ ಇದೆ ಗೊತ್ತಿಲ್ಲ. ಏನಾ ಲವ್ವಾ, ನಿಂಗೆ ಪ್ರೀತಿ ವಿಷಯ ಧೈರ್ಯ ಇಲ್ಲ? ಯಾಕೋಬೇಕು ನಿಂಗೆಲ್ಲ
ನಿನ್ನ ಯೋಗ್ಯತೆ ಏನಂತ ಗೊತ್ತಾನೆ? ನನ್ನ ಮನೇಲಿ ಕೆಲಸ ಮಾಡೋ ಸೂಳೆ ಮಗ ನೀನು, ನನ್ನ ಹುಡುಗಿಗೆ ಲೆಟ್ರ್ ಕೊಡ್ತೀಯಾ? ಏನೋ ಕೋಪ ಬರ್ತಾ ಇದೆಯಾ? ನಿನ್ ಕೋಪ ಅಷ್ಟೇ ಬರೋದು, ಧೈರ್ಯ ಬರಲ್ಲ. ಇದೇ ಲಾಸ್ಟು, ಮರ್ತ್ಬಿಡು. ಏನ್ ಗುರಾಸ್ತಾ ಇದೀಯ? ಬರೋ ಹೋಗ, ಲೇ ಹೋಗ್ ಬರೋ. ಏಯ್ ಬಾಲಕ, ಸುತ್ಕೊಡು. ಯಾಕೋ ನಿಮ್ ಹುಡುಗಿ ಬಗ್ಗೆ ಮಾತಾಡದ್ನ? ಯಾರಂತ ಗೊತ್ತಿದ್ರು ಹೊಡೆದ್ಬಿಟ್ಟ ಮರ್ತ್ ಬಿಡು ಅಂದಲ್ಲ. ನೀನ್ ಯಾರು ಅನ್ನೋದನ್ನೇ ಮರ್ತ್ಬಿಟ್ಟೆ. ಚುಚ್ಚುತ್ತಿತ್ತು, ಏರೋ ಕೋಪ ಏರುತ್ತಿತ್ತು, ತಡೆಯಿಲ್ಲದ ನಾಲಿಗೆ ತಾಯಿವರೆಗೂ ತಲುಪಿದೆ. ಕಾಳಗ ಏನೇ ಕಷ್ಟ ಬಂದ್ರು ನಾವು ನಿಮ್ ಜೊತೆ ಇರ್ತೀವಲ್ಲ. ಏನ ಚಿಕ್ಕ, ಎದಳಿ ಸರ್. ಸರ್ ಸರ್ ಚೇಂಜು. ಬರ್ತೀಯಾ? ನಿನ್ ಜಾಗಕ್ಕೆ ಹೋಗೋಣ ಅಥವಾ ನನ್ ಜಾಗಕ್ಕೆ ಬರ್ತೀಯ? ನನ್ ಜಾಗ ಅಂತ ಯಾವ್ದು ಇಲ್ಲ. ಈ ಊರಿಗೆ ಹೊಸ್ಬಾನಾ? ಒಂಥರ ಈ ಲೋಕಕ್ಕೆ ಹೊಸ್ಬ. ನನ್ ಜಾಗಕ್ಕೆ 1,000 ಎಕ್ಸ್ಟ್ರಾ, ಓಕೆನಾ? ಆಟೋ
ಇಲ್ಲ. ಒಂದು ನಿಮಿಷ ಇಲ್ಲೇ ಇರಿ. ಅದ್ ಮೊದ್ಲೇ ಹೊಡೆದಿತ್ತು ಬಿಡಿ. ಬೇಕು ಅಂದ್ರೆ ಮೂಲೆಯಲ್ಲಿ ದೀಪ ಇದೆ, ಅಂಟಿಸಿ. ಯಾರು ನೀನು?